ನೋ, ಅದೇಗಾಗ್ಬಿಡುತ್ತೆ ಸರ್. ನಾವೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದೀವಿ, ನಮಗೆ ಆ ಸೈಜಿನ ಸ್ಟಾಲು ಸಾಕಾಗೋದಿಲ್ಲ. ವಿ ನೀಡ್ ಎ ಬಿಗ್ಗರ್ ಸ್ಪೇಸ್ ಸರ್, ಯಾಕೆಂದ್ರೆ ನಾವು ಲೈವ್ ಫ್ಯಾಷನ್ ಶೋ ಪ್ಲಾನ್ ಮಾಡ್ತಾ ಇದ್ದೀವಿ. ಎಸ್ ಅಫ್ಕೋರ್ಸ್, ಪರ್ಮಿಷನ್ ಲೆಟರ್ ಅಟ್ಯಾಚ್ ಮಾಡಿದ್ದೀನಿ ಸರ್ ನಾನು. ಸಾರಿ ಸರ್, ನಮ್ಮ ಮನೇಲಿ ಒಂದು ಮದುವೆ ಇತ್ತು, ಆ ಕಾರಣಕ್ಕೆ ಮೀಟಿಂಗ್ ಅಟೆಂಡ್ ಮಾಡೋದಕ್ಕಾಗಲಿಲ್ಲ. ಐ ಆಮ್ ಸಾರಿ ಫಾರ್ ದಟ್. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಪ್ಲೀಸ್ ಡೂ ಸಮಥಿಂಗ್. ಯಾ, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಎಂಥ ಕೆಲಸ ಆಗೋಯ್ತು ಸರ್, ಅರುಷಿ ಜೊತೆ ಮದುವೆ ನಡೆಯುತ್ತೆ, ಎಲ್ಲ ನಾವು ಅನ್ಕೊಂಡಾಗ ಆಗುತ್ತೆ ಅಂತ ನಾನು ಇವತ್ತೊಂದು ಇಂಪಾರ್ಟೆಂಟ್ ಮೀಟಿಂಗ್ ಅಟೆಂಡ್ ಮಾಡಲಿಲ್ಲ. ಎಕ್ಸಿಬಿಷನ್ ಬೇರೆ ಹತ್ರ ಬರ್ತಾ ಇದೆ, ಅದಕ್ಕೆ ಯಾವ ಪ್ರಿಪ್ರೇಷನ್ಸು ಆಗಿಲ್ಲ. ಎಲ್ಲ ಬಿಟ್ಟು ಮದುವೆ ಬಂದರೆ ಮದುವೆ ಕತೆ ಹೀಗೆ ಹಾಕುತ್ತಿದೆ. ಎಲ್ಲ ನಾನು ಅನ್ಕೊಂಡಿದ್ದು, ನೀನು ಅನ್ಕೊಂಡಿದ್ದು ಎಲ್ಲ ನೆಗೆದು ಬಿದ್ದು ನಿಲ್ಲಿಕ್ಕೆ ಆಗೋದು. ಇದಕ್ಕೆಲ್ಲ ಕಾರಣ ಆ ಹಾಳ ಶ್ರೀವಿದ್ಯ. ಹೌದು ವಸು, ನಾವು ಅವಳಿಗೆ ತುಂಬ ಸಲಿಗೆ ಕೊಟ್ವಿ ಅಂತ ಅನ್ಸುತ್ತೆ, ನೆಗ್ಲೆಕ್ಟ್ ಮಾಡಿದ್ವಿ ಅಂತ ಅನ್ಸುತ್ತೆ. ಅದಕ್ಕೆ ಇವತ್ತು ಅವಳನ್ನ ಮನೆ ಸೊಸೆಯಾಗಿ ನೋಡೋ ದುಸ್ಥಿತಿ ಬಂದಿದೆ. ಇಲ್ಲ ಕೇಶವ್, ತಪ್ಪೆಲ್ಲ ನಂದೆ. ಸಮರ್ ಅವಳ ಮಾತನ್ನ ಕೇಳ್ತಾನೆ ಅನ್ನೋ ಒಂದೇ ಕಾರಣಕ್ಕೆ ಪ್ರತಿ ಹಂತದಲ್ಲೂ ಸಮರ್ ಜೊತೆ ಇರಿಸಿ ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಇಲ್ಲ ವಸು, ಇದರಲ್ಲಿ ನಿನ್ ತಪ್ಪೇನು ಇಲ್ಲ. ನೀನೇನು ಬೇಕು ಅಂತಾನೆ ಶ್ರೀವಿದ್ಯಾನ ಸಮರ್ ಜೊತೆ ಇರು ಅಂತ ಹೇಳಿದ್ಯಾ. ಮದುವೆ ಟೈಮ್ನಲ್ಲಿ ಅವ್ನು ಕೂಲ್ ಆಗಿರ್ಲಿ ಅಂತ ತಾನೇ ಹಾಗೆ ಮಾಡಿದ್ದು. ನಿನ್ನ ಇಂಟೆನ್ಷನ್ ಕರೆಕ್ಟ್ ಆಗಿದೆ, ನಮ್ ಗ್ರಹಾಚಾರನೇ ಸರಿಯಿಲ್ಲ. ಎಲ್ಲ ನಮ್ ಇಷ್ಟದ ವಿರುದ್ಧವಾಗಿ ನಡೀತಾ ಇದೆ. ನನಗೆ ಹೊಟ್ಟೆ ಉರಿತಾ ಇದೆ ಕೇಶವ್. ಸಮರ್ ಜೊತೆ ಆರುಷಿ ಮದುವೆ ಮಾಡ್ಬೇಕು ಅಂತ ನಾನು ಏನೆಲ್ಲ ಪ್ಲಾನ್ ಮಾಡಿದ್ದೆ, ಎಷ್ಟೆಲ್ಲ ಕಷ್ಟಪಟ್ಟಿದ್ದೆ, ಎಲ್ಲ ಹಾಳಾಗೋಯ್ತು. ಪಾಪ ಆರುಷಿ, ಮದುವೆ ಬಗ್ಗೆ ಏನೇನೋ ಕನಸುಗಳನ್ನ ಕಟ್ಕೊಂಡಿದ್ಲು. ಅವಳ ಪರಿಸ್ಥಿತಿ ಏನಾಗಿರ್ಬೋದು ಯೋಚನೆ ಮಾಡೋದು. ಹೌದು, ಅವಳಿಗೆ ಏನ್ ಹೇಳ್ತೀಯ ನೀನು? ನೀನೇ ತಾನೇ ಅವಳನ್ನ ಮದುವೆ ಮಾಡಿಸ್ತೀನಿ ಅಂತ ಕರ್ಕೊ. ಭಾವ ಅಕ್ಕ, ನಿಮ್ಮಿಬ್ಬರಿಗೂ ತುಂಬಾ ಬೇಸರ ಆಗಿದೆ ಅಂತ ನನಗೆ ಗೊತ್ತು. ಯಾವುದು ನೀವು ಅನ್ಕೊಂಡ ಹಾಗೆ ನಡೆದಿಲ್ಲ. ಆದರೆ ಈಗ ಸಮರ್ ಮದುವೆ ಶ್ರೀವಿದ್ಯಾ ಜೊತೆ ನಡೆದು ಹೋಗಿದೆ, ಅದನ್ನು ಅಕ್ಸೆಪ್ಟ್ ಮಾಡದೆ ಬೇರೆ ದಾರಿ ಇಲ್ಲ ಅಲ್ವಾ? ನೋಡಿ, ಇದು ನಿಮಗೆ ಮದುವೆ ಅನಿಸಿರ್ಬೋದು, ಆದರೆ ನಮಗಲ್ಲ. ನಾವು ಈ ಮದುವೆನ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಸಮರ್ ಪ್ರಕಾರ ಹೇಗಿದೊಂದು ಆಟನೋ, ನಮ್ಮ ಪ್ರಕಾರನೂ ಅಷ್ಟೇ, ಇದೊಂದು ಆಡಿ ಮರ್ತ್ಬಿಡೋ ಆಟ ಅಷ್ಟೇ. ಅಕ್ಕ, ಮದುವೆ ಅನ್ನೋದು ಬರೀ ಆಟ ಅಲ್ಲ, ಈಗೆಲ್ಲ ಮುಗ್ದೋಗಿದೆ. ಈಗ ಮದುವೆ ಮುಂದಿನ ಶಾಸ್ತ್ರಗಳೆಲ್ಲ ನಡೀತಾ ಇದೆ. ಅಟ್ಲೀಸ್ಟ್ ಅತ್ತೆ ಆರೋಗ್ಯ ದೃಷ್ಟಿಯಿಂದಲಾದರೂ ನೀವಿಬ್ರು ನಿಮ್ಗಾಗಿರೋ ಬೇಸರ ಮರೆತು ಮುಂದಿನ ಶಾಸ್ತ್ರಗಳಲ್ಲಿ ಭಾಗವಹಿಸಿ. ನೀವು ಯಾರು ಬರಲಿಲ್ಲ ಅಂದ್ರೆ ಅತ್ತೆ ಅದನ್ನೇ ಮನ್ಸು ಕಚ್ಕೊಂಡು ಕೊರಗ್ತಾರೆ, ಅವ್ರ ಆರೋಗ್ಯ ಇನ್ನೂ ಹಾಳಾಗ್ಬೋದಲ್ವಾ? ಅವ್ರು ನಮ್ ಬಗ್ಗೆ ಯೋಚನೆ ಮಾಡಿದ್ರ, ನಮ್ ಸ್ಥಿತಿ ಏನಾಗಿರ್ಬೋದು ಅಂತ ಯೋಚನೆ ಮಾಡಿದ್ರ? ಹಿಂದೆ ಮುಂದೆ ಯೋಚನೆ ಮಾಡಿದೆ, ಪಾಪ ಆರುಷಿ ಸ್ಥಿತಿ ಏನಾಗಿದೆ ಅಂತ ಕೇಳ್ದೆ. ಶ್ರೀವಿದ್ಯನ್ ಜೊತೆ ಸಮರ್ ಮದ್ವೆ ಅಂತ ಹೇಳಿದ್ರಲ್ಲ, ಅಂತವ್ರ ಬಗ್ಗೆ ನಾವ್ ಯಾಕೆ ಯೋಚನೆ ಮಾಡ್ಬೇಕು? ಪ್ಲೀಸ್, ನಿಮ್ ಕೈ ಮುಗಿದ್ ಕೇಳ್ಕೊತೀನಿ. ಅತ್ತೆ ತುಂಬಾ ನೊಂದ್ಕೋತಾ ಇದಾರೆ, ನೀವಿಬ್ರು ಅವ್ರ ಮುಂದೆ ಬಂದ್ ನಿಂತ್ಕೊಳ್ಳಿ, ನಾವೆಲ್ಲರೂ ನಿಮ್ ಜೊತೆ ಇದೀವಿ ಅಂತ. ನಾವು ಅವ್ರ ಜೊತೆ ಇಲ್ಲ. ನೋಡಿ, ನಿಮ್ ಲೆಕ್ಚರ್ ನಮಗ್ ಬೇಕಾಗಿಲ್ಲ. ನೀವು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ತಾನೆ ಸಂತೋಷ, ನಾವೇನ್ ಅಡ್ಡಿ ಮಾಡ್ತಿಲ್ವಲ್ಲ. ಅಲ್ಲ ಭವ, ನಾನು ಪ್ಲೀಸ್ ಅಕ್ಕ, ನೀವಾದ್ರೂ ನಾನು ಹೇಳ ರಮ್ಯಾ, ನೀನು ಗಿರೀಶ್ ಈ ಮದ್ವೆನಲ್ಲಿ ಸಮರ್ಗೆ ತಂದೆ ತಾಯಿ ಆಗಿದ್ರಿ. ಹೌದು, ತಂದೆ ತಾಯಿ ಆಗಿದ್ವಿ, ಆದ್ರೆ ಅದು ಸಮರ್ಗೆ ಆರುಷಿ ಜೋಡಿ ಆದಾಗ ಮಾತ್ರ, ಶ್ರೀವಿದ್ಯಾ ಜೋಡಿ ಆದಾಗ ಅಲ್ಲ. ರಮ್ಯಾ, ಹುಡುಗನ ಜೋಡಿ ಯಾರಾದ್ರೇನು? ಅಪ್ಪ ಅಮ್ಮ ಬದಲಾಗ್ತಾರ? ಈ ಜಗತ್ನಲ್ಲಿ ಯಾರೇ ಬದಲಾದ್ರೂ ತಂದೆ ತಾಯಿ ಬದಲಾಗೋದಕ್ ಸಾಧ್ಯನೇ ಇಲ್ಲ. ಅಲ್ಲ ರಮ್ಯಾ, ನೀನ್ ಸಮರ್ ತಾಯಿ ಆಗೋದಕ್ಕೆ ಒಪ್ಕೊಂಡಿದ್ದಕ್ಕೆ ತಾನೆ ಅತ್ತೆ ಈ ಮನೆ ಹಿರಿ ಸೊಸೆ ತೊಟ್ಕೋಬೇಕಾಗಿರೋ ಒಡವೆಗಳನ್ನ ನೀನು ಕೊಟ್ಟಿದ್ದು. ಅಟ್ಲೀಸ್ಟ್
ಆ ಗೌರವಕ್ಕಾದ್ರೂ ಆ ಮರ್ಯಾದೆಗೋಸ್ಕರನಾದ್ರೂ. ಹಲೋ ಹಲೋ, ಯಾರು ಮಾತಾಡ್ತಿರೋದು? ಅತ್ತೆ ಶ್ರೀವಿದ್ಯಾನಾ? ಹೌದತ್ತೆ, ನಾನೇ. ಶ್ರೀವಿದ್ಯಾ, ನೀನ್ ಯಾಕೆ ಇಲ್ಲಿ ಫೋನ್ ಮಾಡಕ್ ಹೋದೆ? ನಿನಗ್ ಗೊತ್ತಿಲ್ವಾ ನೀನ್ ಫೋನ್ ಮಾಡೋದ್ರಿಂದ ಇಲ್ಲಿ ಎಷ್ಟು ಅಪಾಯ ಇದೆ ಅಂತ? ಆದ್ರೆ ಮಾಡಲೇಬೇಕಾದಂತ ಅನಿವಾರ್ಯತೆ ಬಂತು, ಅದಕ್ಕೆ ಮಾಡ್ದೆ. ಏನ್ ಅನಿವಾರ್ಯ? ಮತ್ತೆ ಇಲ್ಲಿಗೆ ವಾಪಸ್ ಬರ್ತೀನಿ ಅಂತ ಮಾತ್ರ ಹೇಳಕ್ ಹೋಗ್ಬೇಡ. ಇಲ್ಲ ಅತ್ತೆ, ನಾನು ಅಲ್ಲಿಗೆ ಬರ್ತಾ ಇಲ್ಲ. ಅತ್ತೆ, ತಾತ ಇದ್ರೆ ಕೊಡ್ತೀರಾ? ಅವ್ರು ಇಲ್ಲಿಲ್ಲ, ಕ್ಲಿನಿಕ್ಗೆ ಹೋಗಿದ್ದಾರೆ. ಶಾಲು ಶಾಲು ಇದ್ದಾಳ ಅತ್ತೆ? ಹೇಗಿದ್ದಾಳೆ? ಶಾಲಿನಿ ಸ್ಕೂಲ್ಗೆ ಹೋಗಿದ್ದಾಳೆ. ನೋಡು, ನಾವು ತುಂಬಾ ಹೊತ್ತು ಮಾತಾಡೋದಕ್ಕಾಗೋದಿಲ್ಲ. ರಾಕೇಶ್ ಕಡೆಯವರು ಇಲ್ಲೇ ಎಲ್ಲೋ ಇದ್ರೂ ಇರ್ಬೋದು. ಏನ್ ವಿಷಯ ಅಂತ ಹೇಳು. ಅದು ಅತ್ತೆ, ನನಗ್ ಹೇಗ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಹೇಗ್ ಹೇಳ್ಬೇಕೋ ಗೊತ್ತಾಗ್ತಿಲ್ಲ ಅಂದ್ರೆ ಅಂತದೇನಾಯ್ತು? ನೀನ್ ಚೆನ್ನಾಗಿದ್ಯಾ ತಾನೆ? ಹಲೋ ಶ್ರೀವಿದ್ಯಾ, ಏನಾಯ್ತಮ್ಮ? ಅಲ್ಲಿ ನಿಮ್ಗೇನ್ ತೊಂದ್ರೆ ಏನಾಗ್ಲಿಲ್ಲ ಅಲ್ವಾ? ಇಲ್ಲ ಮಾವ, ನನ್ಗೆ ಇವತ್ ಮದ್ವೆ ಆಗೋಯ್ತು. ಮಾವ, ಅದು ಏನಮ್ಮ ಹೇಳ್ತಿದ್ಯಾ ನೀನು? ಯಾರ ಜೊತೆ ಮದ್ವೆ ಆಯ್ತು ಅಮ್ಮ? ಶ್ರೀವಿದ್ಯಾ, ಈಗ ನೀನ್ ಎಲ್ಲಿದ್ಯಮ್ಮ? ಕೊಡಮ್ಮ, ನಂಗ್ ಕೊಡು, ನಾನು ಮಾತಾಡ್ತೀನಿ. ಹಲೋ, ಮೋಹನ ಮಾತಾಡ್ತಿರೋದು? ಹೌದು, ನೀವ್ಯಾರು? ನಾನಪ್ಪ, ಮಾಲತಿದೇವಿ. ಮಾಲತಿದೇವಿ ಅವರ? ಶ್ರೀವಿದ್ಯಾ ನಿಮ್ ಜೊತೆ ಇದ್ದಾಳಮ್ಮ? ದಯವಿಟ್ಟು ನೀವೆಲ್ಲರೂ ನನಗೆ ಕ್ಷಮಿಸ್ಬೇಕು. ಶ್ರೀವಿದ್ಯನ್ ಮದುವೆ ತುಂಬಾ ಅವಸರದಲ್ಲಿ ಆಗೋಬಿಡ್ತು, ನಿಮ್ ಯಾರಿಗೂ ತಿಳ್ಸಕ್ಕೆ ಆಗ್ಲಿಲ್ಲ. ಅಲ್ಲಮ್ಮ, ನಮ್ಮನೆ ಹುಡುಗಿ ಮದುವೆನ ನಮಗ್ ಗೊತ್ತಿಲ್ಲದೆ ಹೇಗ್ ಮಾಡಿದ್ರಿ? ಅಷ್ಟಕ್ಕೂ ಅವಳ ಮದುವೆ ಯಾರ ಜೊತೆ ಆಯ್ತಮ್ಮ? ಅದು ಏನೇನೋ ಆಗೋಬಿಡ್ತಪ್ಪ, ಯಾರ ಜೊತೆಲೋ ಆಗ್ಬೇಕಾಗಿರೋ ಮದ್ವೆ ಶ್ರೀವಿದ್ಯನ್ ಜೊತೆ ಆಗೋಬಿಡ್ತು. ಆದ್ರೆ ನೀವ್ ಯಾರು ಗಾಬರಿ ಪಡೋದ್ಬೇಕಾಗಿಲ್ಲ. ಅದು ಶ್ರೀವಿದ್ಯಾ ಮದ್ವೆ ಆಗಿರೋದು ಇನ್ಯಾರು ಇಲ್ಲ. ನಿಮ್ ಮದ್ವೆ ಆಗೋದಕ್ಕೋಸ್ಕರ ಮೊದ್ಲಿಂದನು ಪ್ಲಾನ್ ಮಾಡ್ಕೊಂಡಿದ್ದೆ ಅಲ್ವಾ ನೀನು? ಅಬ್ಬಾ, ಹಾಯ್ ಫ್ರೆಂಡ್, ನೀನ್ ಇಲ್ಲಿದ್ದೀಯಾ? ಎಲ್ಲ ನಿನ್ ಪ್ಲಾನೆ. ಸಮ್ಮರು ಎಂಗೇಜ್ಮೆಂಟ್ ಅಲ್ಲಿ ನಿನ್ ಬೆರಳಿಗೆ ಉಂಗುರ ಹಾಕಿದ್ದು, ಮೊದಲನೇ ಮೆಹಂದಿ ನಿನ್ ಕೈಗೆ ಹಾಕಿದ್ದು, ನಿನ್ ಕೆನ್ನೆಗೆ ಸಮ್ಮರು ಅರ್ಶನ ಹಚ್ಚಿದ್ದು, ಮದ್ವೆ ಮನೆಯಲ್ಲಿ ನಿನ್ ಜೊತೆ ಮಾತ್ರ ಸಪ್ತಪದಿ ತುಳಿತೀನಿ ಅಂತ ಸಮರಿಂದ ಹೇಳಿಸಿದ್ದು. ಇಲ್ಲ ಅಂದ್ರೆ ಅವನು ಬಿದ್ದೇ ಹೋಗ್ತಾನೆ ಅನ್ನೋ ತರ ಸಮರ್ಗೆ ಹೇಳ್ಕೊಟ್ಟು ನಾಟಕ ಮಾಡಿಸಿದ್ದು. ಎಷ್ಟು ಚೆನ್ನಾಗಿ ಎಲ್ಲ ಪ್ಲಾನ್ ಮಾಡ್ಕೊಂಡೇ ಬಂದಿದ್ಯಾಲ, ಗ್ರೇಟ್ ನೀನು, ಗ್ರೇಟ್. ಮದ್ವೆ ಆಟ? ಅಬ್ಬಾ, ಎಂತ ನಾಟಕ ಅದು! ಈ ಆಟ ಆಡಿದ್ದು ಸಮರೇನಾ ಅಥವಾ ನೀನಾ? ಹೌ, ಏನೇ ಆಟ ಆಡ್ತೀನಿ, ಕೆರೆ ದಡ ಆಟ ಆಡ್ತೀನಿ ಅಂದ್ಕೊಂಡು ಕೊನೆಗೂ ಸಮರ್ ಜೊತೆ ಮದ್ವೆ ಅನ್ನೋ ದೊಡ್ಡ ಆಟ ಆಡಿ ಅವನಿಗೆ ಎಂಟಿ ಆದ್ಯಲ್ಲ. ಎಂತ ಕ್ರಿಮಿನಲ್ಲೇ ನೀನು! ಏನು ಪ್ಲಾನ್ ಏನು ಅಂತ ಹೇಳಲ್ಲ, ಮಾಡ್ ತೋರಿಸ್ತೀನಿ, ಕಾದ್ ನೋಡಿ ಅಂತ ಹೇಳ್ತೀಯಲ್ಲ. ತೂ, ನಿನ್ ಜನ್ಮಕ್ಕಿಷ್ಟು. ಫ್ರೆಂಡ್ ಪಾ, ಇಲ್ಲಿಂದ ಹೋಗೋಣ, ವಸುವಂತಿ ತುಂಬಾ ಬ್ಯಾಡ್. ಪಾ ಫ್ರೆಂಡ್, ಇಲ್ಲಿವರೆಗೂ ಎಲ್ಲ ಆಟನು ಚೆನ್ನಾಗಿ ಆಡ್ಕೊಂಡು ಬಂದಿದ್ಯಾ, ಈಗ ಮೊದಲನೇ ರಾತ್ರಿ ಆಟನ ಮುಗಿಸ್ಬಿಡು, ಅದನ್ಯಾಕೆ ಬಾಕಿ ಉಳಿಸಿದ್ಯಾ? ಅಲ್ಲಿಗೆ ಈ ಮದ್ವೆ ಆಟ ಸಮಾಪ್ತಿ ಆಗುತ್ತೆ.